ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿಜಯನಗರ ಬೆಂಗಳೂರಿನ ವಿಶೇಷ ಚೇತನ ಮಕ್ಕಳು ಸುಮಾರು 35 ಜನ ವಿಶೇಷ ಚೇತನರು ಸರ್ಕಾರಿ ಕಾಲೇಜಿನಲ್ಲಿ ಅಧ್ಯಯನವನ್ನ ಮಾಡುತ್ತಾ ಇದ್ದಾರೆ ನಿರಂತರವಾಗಿ ಸಾಮಾಜಿಕ ಕಳಕಳಿ ಪ್ರೀತಿ ಉಳ್ಳಂತವರು ಈ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಅವರ ಕಲಾ ಪ್ರೋತ್ಸಾಹವನ್ನ ಮಾಡುತ್ತಾ ಬಂದಿದ್ದಾರೆ ಈ ಬಾರಿ ಎಲ್ಐಸಿಯ ಈ ಎಲ್ಲ ವಿಮಾ ಕಾರ್ಮಿಕರು ನಮ್ಮ ವಿಶೇಷ ಚೇತನ ಮಕ್ಕಳಿಗಾಗಿ ತಮ್ಮ ಧನ ಸಹಾಯವನ್ನು ಕೂಡ ಮಾಡಿ ಈ ಮಕ್ಕಳ ಒಂದು ಶೈಕ್ಷಣಿಕವಾದ ಪ್ರಗತಿಗೆ ಕಾರಣರಾಗಿದ್ದಾರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆಯ ವತಿಯಿಂದ ನಾನು ಡಾಕ್ಟರ್ ಎನ್ ಆರ್ ಲಲಿತಾಂಬ ಪ್ರೊಫೆಸರ್ ಕನ್ನಡ ಸ್ನಾತಕೋತ್ತರ ಮತ್ತು ಸಂಶೋಧನಾ ಕೇಂದ್ರದ ನಿರ್ದೇಶಕಿಯಾಗಿ ಪ್ರಾಂಶುಪಾಲರ ಮತ್ತು ನಮ್ಮ ಕಾಲೇಜಿನ ಪರವಾಗಿ ತಮ್ಮೆಲ್ಲ ವಿಮಾ ನೌಕರರ ಸಂಘಕ್ಕೆ ಧನ್ಯವಾದಗಳನ್ನು ಹೃದಯ ತುಂಬಿ ಅರ್ಪಿಸ್ತಾ ಇದ್ದೇನೆ ಇವತ್ತು ನಿಮ್ಮ ಈ ಒಂದು 30 ವರ್ಷಗಳ ಬೆಂಗಳೂರಿನ ಸತತ ಸಾಧನೆಯ ಈ ದಿನದಂದು ನಮ್ಮನ್ನು ನೆನಪಿಸಿಕೊಂಡು ನಿಮ್ಮ ಸಂಭ್ರಮದ ಒಳಗೆ ನಮ್ಮನ್ನು ಸೇರಿಸಿಕೊಂಡಿದ್ದಕ್ಕಾಗಿ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ನಮ್ಮ ಈ ಚೇತನ ಮಕ್ಕಳು ನಿಮಗೆ ಎರಡು ವೃಂದ ಗಾನವನ್ನು ಮತ್ತು ಒಂದು ನೃತ್ಯವನ್ನು ಪ್ರದರ್ಶನ ಮಾಡ್ತಾರೆ ಚಪ್ಪಾಳೆಯೊಂದಿಗೆ ಆ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ ಮೊದಲಿಗೆ ಹಾಡ್ತಾ ಇರುವಂತಹ ಹಾಡು ಕೈ ಮುಗಿದು ಗಣಪತಿಗೆ ಕಟ್ಟಿರೋ ಗೆಜ್ಜೆ ಕೈ ಮುಗಿದು ಸರಸ್ವತಿಗೆ ಹಾಕಿರೋ ಹೆಜ್ಜೆ ನಮ್ಮ ಭಾರತದ ಬೆನ್ನೆಲುಬಾದಂತಹ ಗ್ರಾಮೀಣ ಪರಿಸರದಲ್ಲಿ ವರ್ಷಕ್ಕೊಂದಾವರ್ತಿ ಬರುವಂತಹ ಸುಗ್ಗಿಯ ಕಾಲದಲ್ಲಿ ಆನಂದದಿಂದ ರೈತಾಪಿ ಜನಗಳು ಹೇಗೆ ತಮ್ಮ ಬೆವರಿನ ಕಷ್ಟದ ಫಲವನ್ನು ದುಡಿಮೆಯ ಫಲವನ್ನು ಪಡಿತಾರೆ ಆ ಸಂಭ್ರಮದ ಹಾಡು ಕೈ ಮುಗಿದು ಗಣಪತಿಗೆ ಕಟ್ಟಿರೋ ಗೆಜ್ಜೆ ಈಗ ಕೇಳೋಣ ಕೂಡೇ
ಎಲ್ಲರೂ ಸಂತೋಷದಿಂದ ನಮ್ಮ ಸುಗ್ಗಿಯ ಹಾಡಿನೊಂದಿಗೆ ಬೆರೆತು ಸಂಭ್ರಮ ಪಟ್ಟಿದ್ದೀರಿ. ಸ್ನೇಹಿತರೆ, ಜಗತ್ತಿನಲ್ಲಿ ತಾಯಿ ಎನ್ನುವುದು ಪ್ರತಿ ಕಂದನ ಬದುಕಿನ ವ್ಯಕ್ತಿತ್ವ ವಿಕಸನದಲ್ಲಿ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ತನ್ನೆಲ್ಲ ಸ್ವಾರ್ಥವನ್ನು ತೊರೆದು ಮಗುವಿನ ಭವಿಷ್ಯಕ್ಕಾಗಿ, ಮಗುವಿನ ದೊಡ್ಡ ಒಂದು ಸಂತೋಷದ ದಿನಗಳಿಗಾಗಿ ಕನಸನ್ನು ಕಾಣ್ತಾಳೆ. ಈ ಇಲ್ಲಿರುವ ಅನೇಕ ಪುಟ್ಟ ಮಕ್ಕಳು 5 ವರ್ಷ 6 ವರ್ಷಕ್ಕೆಲ್ಲ ತಮ್ಮ ತಂದೆ ತಾಯಿಗಳಿಂದ ಬಿಟ್ಟು ದೂರ ಬಂದು ಅಂಧ ಮಕ್ಕಳ ಶಾಲೆಯಲ್ಲಿ 5 ವರ್ಷ 6 ವರ್ಷಕ್ಕೆ ಸೇರಿಸ್ತಾರೆ. ನಿಜವಾಗಿ ಹೇಳಬೇಕಂದ್ರೆ ಈ ಮಕ್ಕಳು ಬೇರೆ ಬೇರೆ ಹಾಸ್ಟೆಲ್ಗಳಲ್ಲಿ ತಂದೆ ತಾಯಿಗಳಿಂದ ದೂರವಾಗಿ ಒಂದು ಪ್ರೀತಿಯ ಕೊರತೆಯನ್ನು, ತಾಯಿಯ ಮಮತೆಯನ್ನು, ಮನೆಯ ಒಂದು ನೆಮ್ಮದಿಯನ್ನು ಬಹಳ ಮಿಸ್ ಮಾಡ್ತಾ ಇರ್ತಾರೆ. ಆ ಎಲ್ಲ ಮಕ್ಕಳ ಹೃದಯದಲ್ಲಿ ತಾಯಿಯ ಬಗೆಗಿನ ಒಂದು ಪ್ರೀತಿ ಸದಾಕಾಲ ಚಿರಂತನವಾಗಿ ಕಾಡ್ತಾ ಇರುತ್ತೆ. ಈಗ ನಿಮಗಾಗಿ ಅಂತಹ ಒಂದು ಸುಂದರವಾದ ಗೀತೆ ತಾಯಿ ಮತ್ತು ಮಗುವಿನ ಸಂಬಂಧವನ್ನು ಕುರಿತು ಕೇಳೋಣ. ಗೀತೆ: ಹೆತ್ತ ತಾಯಿ ಎಂಬ ಹೆಸರು ಅದೆಷ್ಟು ದೊಡ್ಡದು. ಎದೆಯ ಹಾಲನ್ನು ಕೊಟ್ಟು ಮಲಗು ಎಂದು ತೊಡೆಯ ಮೇಲೆ ಶಿಶುವನ್ನು ಇಟ್ಟು